ಹರಿ ಓಂ ತತ್ಸತ್. ಶ್ರೀಮಠದ ಭಕ್ತರು ಆತ್ಮೀಯರು ಆಗಿರ್ತಕ್ಕಂಥ ಹಿಂದಿನ ಮಂತ್ರಿಗಳಾಗಿ ಒಳ್ಳೆಯ ಕೆಲಸವನ್ನು ಮಾಡಿದಂಥ ನಮ್ಮ ಪ್ರೀತಿಯ ಚಲುವರಾಯ ಸ್ವಾಮಿಯವರ ಪುತ್ರನಾಗಿರ್ತಕ್ಕಂಥ ಸಚಿನ್ ಒಂದು ಫಿಲಮ್ ಮಾಡಿದ್ದಾರೆ ಅಂತ ಗೊತ್ತಿತ್ತು ಮತ್ತು ಅದರ ಪ್ರಾರಂಭೋತ್ಸವದ ಕಾರ್ಯಕ್ರಮ ಕೂಡ ನಾವು ಭಾಗವಹಿಸಿದ್ವಿ. ಹ್ಯಾಪಿ ಬರ್ಡೇ ಎಂಬ ಶೀರ್ಷಿಕೆಯಲ್ಲಿ ಅಂತಿಮ ಘಟ್ಟಕ್ಕೆ ಬಂದು ಆ ಚಿತ್ರದ ನೋಡ್ತಕ್ಕಂಥ ಅವಕಾಶ ಸಿಕ್ತು. ನಮ್ಮಂಥ ಸನ್ಯಾಸಿಗಳು ಈ ಚಿತ್ರಗಳನ್ನ ನೋಡ್ತಕ್ಕಂತಹ ವಿಚಾರದ ಸ್ವಲ್ಪ ದೂರವೇ ಆದ್ರೂ ಕೂಡ ಸ್ವಲ್ಪ ಹಿಂಜರಿಕೆಯಿಂದಲೇ ಅವರು ತೋರಿಸಿದ ಚಿತ್ರದ ನೋಡಿ ಒಂದು ರೀತಿಯ ಸಂತೋಷ ಆಯಿತು. ದೇಶೀಯ ಕಲೆಗಳನ್ನು, ಸಾಹಿತ್ಯವನ್ನು, ದೇಶೀಯ ಚಿತ್ರಗಳನ್ನು ಮರಿತಾ ಇರ್ತಕ್ಕಂಥ ಈ ದಿನಮಾನದಲ್ಲಿ ನಾವು ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಪರಿಸರದಲ್ಲಿರ್ತಕ್ಕಂಥ ವಸ್ತುವನ್ನು ಕತೆಗೆ ವಸ್ತುವನ್ನಾಗಿ ಮಾಡಿಕೊಂಡದ್ದೇ ಆದರೆ ಎಷ್ಟು ಚೆನ್ನಾಗಿ ಮೂಡಿ ಬರುವುದು ಅಂತಕ್ಕಂಥದ್ದನ್ನು ಇದನ್ನು ಕೆಲ ಭಾಗಗಳನ್ನ ನೋಡಿದ ಮೇಲೆ ತುಂಬ ಸಂತೋಷ ಅನಿಸ್ತು. ಅದರಲ್ಲೂ ಕೂಡ ಜಾನಪದ ಕಲೆಯ ತವರೂರಾಗಿರ್ತಕ್ಕಂಥ ಮಂಡ್ಯ ವಿವಿಧ ತಾಲೂಕುಗಳ ವಿವಿಧ ಭಾಗಗಳಲ್ಲಿ ಚಿತ್ರೀಕರಣವನ್ನು ನಡೆಸಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರವನ್ನು ನೋಡಿದಾಗ ನಮಗೆ ಹೊರನೋಟಕ್ಕೆ ಅನಿಸಿತ್ತು, ನಮ್ಮ ಜಾನಪದ ಕಲೆಯನ್ನು ನಮ್ಮ ಇಂದಿನ ಯುವ ಜನತೆಗೆ ತಲುಪಿಸ್ತಕ್ಕಂಥ ಒಂದು ಮಾಧ್ಯಮ ಈ ಚಿತ್ರವಾಗಿ ಪರಿಣಮಿಸಿರ್ತಕ್ಕಂಥ ಸಂತೋಷ ಆಗಿದೆ. ಒಂದು ಚಿತ್ರ ಅಂತಂದರೆ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ, ಮನೆ ಮಂದಿ ಎಲ್ಲರೂ ಕೂಡ ಸಮವಾಗಿ ಕುಳಿತು ನೋಡಲಿಕ್ಕೆ ಯೋಗ್ಯವಾಗಿದೆ ಇಲ್ಲೋ ಅಂತಕ್ಕಂಥ ಒಂದು ಭಾವನೆ ನಮಗೆ ಕಂಡು ಬಂದದ್ದು. ಅತ್ಯುತ್ತಮವಾದ ರೀತಿಯಲ್ಲಿ ಹುಡುಗ ಸಚಿನ್ ಆಕ್ಟ್ ಮಾಡಿರೋದ್ರ ಜೊತೆಯಲ್ಲಿ ತುಂಬ ಗಂಭೀರವಾಗಿ ಅಷ್ಟೇ ಜವಾಬ್ದಾರಿಯುತವಾಗಿ ಮುಖ್ಯ ಸನ್ನಿವೇಶಗಳಲ್ಲಿ ಅಭಿನಯಿಸಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿಗೆ ಸಂದ ಒಂದು ಲಕ್ಷಣ ಮತ್ತು ಗೌರವ ಎಂಬ ಭಾವನೆ ನಮಗೆ ಬಂದಿದೆ. ಮುಖ್ಯವಾಗಿ ಇರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆಯ ಜನಪದ ಕಲೆಯನ್ನು ಖಡ್ಗವರಿಸಿ ಎಲ್ಲವನ್ನು ಕೂಡ ತುಂಬ ಮನೋಜ್ಞವಾಗಿ ಕಲಿತು ಅಭಿನಯಿಸಿರ್ತಕ್ಕಂಥದ್ದು ಸಂತೋಷ ಇದೆ. ತುಂಬ ಸುಂದರವಾಗಿ ಮೂಡಿ ಬಂದಿದೆ ನಮ್ಮ ಭಾವನೆ ಇದೆ. ಈ ಚಿತ್ರವನ್ನು ಮಾಡಿರ್ತಕ್ಕಂಥ ನಮ್ಮ ಮಹೇಶ್ ಸುಖದರೆ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರತಕ್ಕಂಥ ಸಂತೋಷ ಇದೆ. ಈಗಾಗಲೇ ಹಲವಾರು ಚಿತ್ರಗಳನ್ನು ತಮ್ಮದೇ ಆಗಿರ್ತಕ್ಕಂಥ ಅನುಭವದ ಮೇಲೆ ಕೊಟ್ಟಿರ್ತಕ್ಕಂಥ ಮಹೇಶ್ ಅವರು ಇಲ್ಲಿ ಕೂಡ ಉತ್ತಮವಾಗಿರ್ತಕ್ಕಂಥ ನಿರ್ದೇಶನವನ್ನು ಮಾಡಿದ್ದಾರೆ ಅಂತಕ್ಕಂಥ ಒಂದು ಭಾವನೆ ನಮ್ಮದಾಗಿದೆ. ಈ ಚಿತ್ರಕ್ಕೆ ಬಹಳ ಯಶಸ್ಸು ಸಿಗಲಿ. ನಮ್ಮ ಚಲುವರಾಯ ಸ್ವಾಮಿಯವರ ಇಂದ ಬಂದಿರತಕ್ಕಂಥ ಈ ಚಿತ್ರ ಎಲ್ಲರಿಗೂ ಕೂಡ ತಲುಪಿ ಇಲ್ಲಿ ಮೂಡಿಸಿರ್ತಕ್ಕಂಥ ಒಂದು ನಮ್ಮ ಸಂಸ್ಕೃತಿಯ ಸಲ್ಲಕ್ಷಣಗಳು ಜನಮಾನಸದಲ್ಲಿ ನೆಲೆಯಾಗಿ ನಿಂತು ಒಂದು ಆದರ್ಶ ಚಿತ್ರವಾಗಿ ಹೊರಹೊಮ್ಮಲಿ ಅಂತ ನಾವು ಹಾರೈಸ್ತೇವೆ.